ಇಂದಿನಿಂದ ಗೃಹ ಜ್ಯೋತಿ ಯೋಜನೆ ಅಧಿಕೃತವಾಗಿ ಲಾಗು ಆಗ್ತಾ ಇದೆ. ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಬಹಳ ಪ್ರಮುಖವಾದಂತಹ ಯೋಜನೆ ಗೃಹ ಜ್ಯೋತಿ ಯೋಜನೆಯಾಗಿತ್ತು. ಇಂದಿನಿಂದ ಉಚಿತ ವಿದ್ಯುತ್ನ ಶೂನ್ಯ ಬಿಲ್ ಜನರ ಕೈಗೆ ಸಿಗಲಿದೆ. ಜೂನ್ ಜುಲೈ ತಿಂಗಳಲ್ಲಿ ವಿದ್ಯುತ್ ಏನು ಬಳಕೆ ಮಾಡಲಾಗಿತ್ತು ಆ ತಿಂಗಳಿನ ಬಿಲ್ ಇವತ್ತಿನಿಂದ ಜನರ ಕೈಗೆ ಲಭ್ಯ ಆಗುತ್ತೆ. ಶೂನ್ಯ ಬಿಲ್ ಜನರ ಕೈಗೆ ಸಿಗಲಿದೆ. ಜುಲೈ 25 ರ ಒಳಗೆ ಯಾರ್ ಅರ್ಜಿಯನ್ನ ಸಲ್ಲಿಸಿದಾರೋ ಅವರೆಲ್ಲರಿಗೂ ಅವರಿಗೆ ಮಾತ್ರ ಉಚಿತವಾಗಿ ಬಿಲ್ ಈಗ ಲಭ್ಯವಾಗ್ತಾ ಇರೋದು. ಅದಾದ ನಂತರ ಸಲ್ಲಿಕೆ ಮಾಡಿದವರು ಅರ್ಜಿಯನ್ನ ಹಾಕಿದವರು ಅವರನ್ನ ಮುಂದಿನ ತಿಂಗಳಿಗೆ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಯೋಜನೆಯ ಬಗ್ಗೆ ಕೆಜೆ ಜಾರ್ಜ್ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ ಮತ್ತು ಈ ಒಂದು ಪತ್ರಿಕಾ ಕೋಷ್ಟಿಗೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದೆ. ಇಲ್ಲಿ ತನಕ ಸಾಕಷ್ಟು ಇದರ ವಿವರಗಳನ್ನು ತಾವು ಈಗಾಗಲೇ ಎಲ್ಲ ಮಾಧ್ಯಮದ ಮೂಲಕ ಸಾಕಷ್ಟು ಪ್ರಚಾರ ಕೊಟ್ಟಿದ್ದಕ್ಕೆ ಸಮೇತ ತಮಗೆ ನಾನು ವಂದನೆಗಳನ್ನು ಅರ್ಪಿಸ್ತೀನಿ. ಇದು ಕಾಂಗ್ರೆಸ್ ಪಕ್ಷದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. 5 ಗ್ಯಾರಂಟಿಗಳಲ್ಲಿ ಇದೊಂದು ಕಾರ್ಯಕ್ರಮ. ಬಹುಶಃ ಇದು ನಾವು ಸರ್ಕಾರಕ್ಕೆ ಬರುವ ಮೊದಲೇ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷ ನಾಯಕರಾಗಿದ್ದರು, ಶಿವಕುಮಾರ್ ಅವರು KPCC ಅಧ್ಯಕ್ಷರಾಗಿದ್ದರು, ಅವರು ಈ ಗ್ಯಾರಂಟಿಗಳನ್ನು ತಮ್ಮ ಸಿಗ್ನೇಚರ್ ಮೂಲಕ ಗ್ಯಾರಂಟಿಗಳನ್ನು ಎಲ್ಲರಿಗೂ ಸಮೇತ ನಾವು ಕೊಡುವಂಥ ಕೆಲಸ ಮಾಡಿದ್ವಿ. ಇದರ ಹಿಸ್ಟರಿ, ಇದರ ಹಿಂದುಗಡೆ ಏನಾಗಿದೆ ಅಂತ ಹೇಳಿದ್ರೆ ತಮ್ಗೆ ಗೊತ್ತಿದೆ, ನಮ್ಮ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಗೆ ಪಾಲ್ಗೊಂಡಿದ್ದರು. ಬಹುಶಃ ಅವರು ಕನ್ಯಾಕುಮಾರಿಯಿಂದ ಹೊರಟು ಕಾಶ್ಮೀರದವರೆಗೆ ಬರೀ ಪಾದಯಾತ್ರೆ ಮಾಡಲಿಲ್ಲ. ಬಹುಶಃ ನಾನು ಸಮೇತ ಒಂದು ನ್ಯಾಷನಲ್ ಲೆವೆಲ್ ಕೋಆರ್ಡಿನೇಷನ್ ಕಮಿಟಿ ಮೆಂಬರ್ ಆಗಿದೆ. ಅವರು ಎಲ್ಲರೊಟ್ಟಿಗೆ ಸಂವಾದ ಮಾಡಿದರು, ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ನಡೆಯುವಾಗಲೂ ತಾವು ನೋಡಿರ್ಬೋದು. ಮತ್ತು ಅವರು ಮಧ್ಯಾಹ್ನ ಊಟ ಟೈಮಲ್ಲಿ ಸಾಯಂಕಾಲ ಎಲ್ಲರ ಜನ ಸಂಪರ್ಕವನ್ನು ಮಾಡೋ ಮೂಲಕ ಜನರ ಕಷ್ಟ ಸುಖಗಳನ್ನು ತಿಳ್ಕೊಂಡಿದ್ದರು. ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯಜಿಯವರು, KPCC ಅಧ್ಯಕ್ಷರಾಗಿದ್ದ DK ಶಿವಕುಮಾರ್, ಎಲ್ಲ ನಾಯಕರುಗಳು ನಾವೆಲ್ಲ ಅವರೊಟ್ಟಿಗೆ ಕರ್ನಾಟಕದಲ್ಲಿ ನಡೆದಿದ್ದೀವಿ. ಜನ ಏನಾಗಿತ್ತು ಅಂತ ಹೇಳಿದ್ರೆ ಹಲವಾರು ಕಾರಣಗಳಿಂದ, ಬಹುಶಃ ಅದು ಡಿಮಾನಿಟೈಸೇಷನ್ ಇರ್ಬೋದು, GSTಯನ್ನು ಜಾರಿಗೊಳಿಸುವಂಥ ರೀತಿ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದಾಗಿ ಬೆಲೆ ಏರಿಕೆಯ ಒಂದು ಕಷ್ಟಕ್ಕೆ ಸಿಲುಕಿಕೊಂಡಿದ್ದರು. ಇವತ್ತು ಅವರ ಕೈಗಳನ್ನು ಶಕ್ತಿಪಡಿಸುವಂಥ ಕೆಲಸಗಳನ್ನು ಮಾಡಬೇಕಾಗಿ ಬೆಲೆ ಏರಿಕೆ ಆಗಿದೆ. ಆದರೆ ಆ ಬೆಲೆ ಏರಿಕೆಗೆ ಕೊಡಬೇಕಾಗಿದ್ದಂಥ ಹಣ, ಯಾರ್ದು ಆದಾಯ ಹೆಚ್ಚಾಗಲಿಲ್ಲ, ಯಾರ್ದು ಸಂಬಳ ಹೆಚ್ಚಾಗಲಿಲ್ಲ. ಆದರೆ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಡೀಸೆಲ್ ಆಗಲಿ, ಗ್ಯಾಸ್ ಆಗಲಿ, ಪ್ರತಿಯೊಂದು ಅವಶ್ಯ ಸಾಧನಗಳ ಬೆಲೆ ಏರಿಕೆ ಆಗಿದೆ. ಒಂದು ಮನೆಗೆ ತಿಂಗಳಿಗೆ ಖರ್ಚು ಹೆಚ್ಚಾಗ್ತದೆ, ಆದಾಯ ಹೆಚ್ಚಾಗಲಿಲ್ಲ. ಇದರಿಂದ ಹೆಚ್ಚಿಗೆ ಒಳಗಾಗಿದವರು ಮಹಿಳೆಯರು. ಅದಕ್ಕೆ ಮನೆ ಮ್ಯಾನೇಜ್ ಮಾಡೋ ಕೆಲಸ ಅವ್ರು ಮಾಡಬೇಕಾಗಿ ಈ ಒಂದು ಉದ್ದೇಶದಿಂದ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಅದರಲ್ಲಿ ನಮ್ಮ ಈ ಇಂಧನ ಇಲಾಖೆಗೆ ಬರುವಂಥ ಒಂದು ಗ್ಯಾರಂಟಿ ಏನಂದಿಟ್ಟು ಅದರ ವಿಚಾರ ಇವತ್ತು ನಾನು ಮಾತಾಡಲಿಕ್ಕೆ ತಮ್ಮನ್ನು ಕರೆಸಿದ್ದೀನಿ. ಈಗಾಗಲೇ ತಮ್ಮೆಲ್ಲ ಸಹಕಾರದಿಂದ, ಜನರ ಸಹಕಾರದಿಂದ ಇದನ್ನು ಜಾರಿಗೊಳಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಸಾಕಷ್ಟು ಒಳ್ಳೆಯ ಸಲಹೆಗಳನ್ನು ಕಳೆದ ಕೆಲವು ತಿಂಗಳಿಂದ ತಾವು ಸಮೇತ ಕೊಟ್ಟಿದ್ದೀರ. ನಾನು ಮತ್ತು ನಮ್ಮ ACS ಎಲ್ಲ ನಮ್ಮ ಎಲ್ಲ ಅಧಿಕಾರಿಗಳು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ, ಬೆಸ್ಕಾಮಲ್ಲಿ ಮಾಡಿದಾಗ ತಾವು ಕೆಲವು ಒಂದು ವಿಚಾರಗಳನ್ನು ಎತ್ತಿದ್ದೀರ. ಏನಂತಿಟ್ಬಿಟ್ರೆ ಯಾರು ಹೊಸದಾಗಿ ಮನೆ ಬಂದಿದೆ, ಯಾರು ಬಾಡಿಗೆದಾರರಿದ್ದಾರೆ, ಮತ್ತು ಈ ವಿಚಾರದಲ್ಲಿ ತಮ್ಮ ರೇಸ್ ಮಾಡಿದ್ರ. ಅದೇ ರೀತಿಯಲ್ಲಿ ಈ ಕುಟೀರ ಜ್ಯೋತಿ, ನಮ್ಮ ಭಾಗ್ಯ ಜ್ಯೋತಿ ಮತ್ತು ಅಮೃತ ಜ್ಯೋತಿ, ಈ ಹಳೆ ಕಾರ್ಯಕ್ರಮ ಏನು ಮಾಡ್ತಾರೆ ಎಂಬ ಪ್ರಶ್ನೆಗಳಿಗೆ ನಾವು ಆಗಾಗ ಚರ್ಚೆ ಮಾಡಿ, ಮುಖ್ಯಮಂತ್ರಿಗಳೊಟ್ಟಿಗೆ ಚರ್ಚೆ ಮಾಡಿ, ಕೆಲವೊಂದು ವಿಚಾರ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ನಿರ್ಧಾರವನ್ನು ತೆಗೆದುಕೊಟ್ಟು ಹಲವಾರು ಬದಲಾವಣೆ ಜನಪರವಾಗಿ ಮತ್ತು ಗ್ರಾಹಕರ ಪರವಾಗಿ ಮಾಡುವಂಥ ಕೆಲಸಗಳನ್ನು ಮಾಡಿದ್ವಿ. ಇವತ್ತು ಈ ಜುಲೈ ತಿಂಗಳಿಂದ ನಾವು ಅನೌನ್ಸ್ ಮಾಡಿದ್ದೀವಿ,
ಆ ಜುಲೈ ತಿಂಗಳಿಂದಲೇ ಇವತ್ತು 200 ಯೂನಿಟ್ ವರೆಗೆ ತಮಗೆಲ್ಲ ಗೊತ್ತಿದೆ ತಾವು ಸಾಕಷ್ಟು ಪಬ್ಲಿಸಿಟಿ ಕೊಟ್ಟಿದ್ದೀರಾ ಯಾಕಂತ ಹೇಳಿದ್ರೆ ಈ ಸರಾಸರಿ ಆವರೇಜ್ 12 ತಿಂಗಳು ತಕೊಂಡು ಅದಕ್ಕೆ ಮುಖ್ಯಮಂತ್ರಿ ಅವರು ಇನ್ನೊಂದು 10 ಶೇಕಡ ಅವರು ಅವರದ ಸಲಹೆ ಅದು ಶೇಕಡ 12 ತಿಂಗಳು ಅವರೇ ತಕೊಳ್ಳಿ ಅಂತ ಹೇಳಿದವರು ಮುಖ್ಯಮಂತ್ರಿ ಅವರು ನಾವು ಲಾಸ್ಟ್ ಒಂದು ಮಂತ್ ತಕೊಳ್ಳ ಅಂತ ಹೇಳಿದ್ರೆ ಇಲ್ಲ ಅದು ಸರಾಸರಿ 12 ತಿಂಗಳಲ್ಲಿ ಒಂದೊಂದು ತಿಂಗಳಲ್ಲಿ ಹೆಚ್ಚಿಗೆ ಆಗ್ತದೆ ಇನ್ನೊಂದು ತಿಂಗಳಲ್ಲಿ ಕಡಿಮೆ ಆಗಬಹುದು ಅದನ್ನ ಸರಾಸರಿ ತಕೊಳ್ಳಿ ಅಂತ ಹೇಳಿದ್ರು ಮತ್ತೆ ಅದು ಮಾತ್ರ ಅಲ್ಲದೆ ಶೇಕಡ 10 ರಷ್ಟು ಎಕ್ಸ್ಟ್ರಾ ಕೊಡಬೇಕು ಅಂತ ಉದ್ದೇಶದಿಂದ ನಾವು ಈ ಒಂದು ಯೋಜನೆಯನ್ನು ಜಾರಿಗೆ ತರುವಂತ ಪ್ರಯತ್ನ ಮಾಡಿದೀವಿ ಜುಲೈ ತಿಂಗಳಿಂದ ಅವರಿಗೆ ಎಲ್ಲರಿಗೂ ಈ ಯೋಜನೆಗೆ ಯಾರು ಅರ್ಹರಾಗಿರ್ತಾರೆ ಅವರಿಗೆಲ್ಲ ಜುಲೈ ತಿಂಗಳಿಂದಲೇ ಅವರಿಗೆ ಫ್ರೀ ಎಲೆಕ್ಟ್ರಿಸಿಟಿ ಕೊಡುವಂತ ಕೆಲಸವನ್ನು ಈಗಾಗಲೇ ಮಾಡಿದೀವಿ ಅದು ಬಿಲ್ ಬರೆದು ಆಗಸ್ಟ್ ಅಲ್ಲಿ ಜುಲೈ ತಿಂಗಳ ಬಿಲ್ ಬರೆದು ಆಗಸ್ಟ್ ಅಲ್ಲಿ ಬರ್ತದೆ ಅದರಿಂದ ಈಗ ಬಿಲ್ ಕೊಡ್ಲಿಕ್ಕೆ ಶುರು ಮಾಡಿದೀವಿ ಈ ಒಂದು ಯೋಜನೆ ಮಹತ್ವಾಕಾಂಕ್ಷೆಯ ಯೋಜನೆ ಅದು ಸುಮಾರು ಈಗಾಗಲೇ 1 ಕೋಟಿ 43 ಲಕ್ಷದಷ್ಟು ಗ್ರಾಹಕರು ಈಗಾಗಲೇ ರಿಜಿಸ್ಟರ್ ಮಾಡಿದ್ದಾರೆ ಇವತ್ತಿನಿಂದ ಅಧಿಕೃತವಾಗಿ ಗೃಹಜ್ಯೋತಿ ಯೋಜನೆ ಜಾರಿ ಆಗ್ತಾ ಇದೆ ಜುಲೈ ತಿಂಗಳಿನಿಂದ ಜಾರಿ ಆಗಿದೆ ಇವತ್ತಿನಿಂದ ನಿಮಗೆ ಜುಲೈ ತಿಂಗಳಲ್ಲಿ ನೀವು ಬಳಕೆ ಮಾಡಿದಂತ ವಿದ್ಯುತ್ನ ಆ ಬಿಲ್ ಏನಿದೆ ಆ ಬಿಲ್ ನಿಮಗೆ ಲಭ್ಯ ಆಗುತ್ತೆ ಅಂದ್ರೆ ಶೂನ್ಯ ವಿದ್ಯುತ್ ಬಿಲ್ ನಿಮಗೆ ಲಭ್ಯ ಆಗುತ್ತೆ ಹಾಗಾದ್ರೆ ಆ ಬಿಲ್ನ ಮಾದರಿ ಯಾವ ರೀತಿ ಆಗಿದೆ ಅದನ್ನ ಸರ್ಕಾರವೇ ನೀಡಿದೆ ಅದನ್ನ ನೋಡ್ತಾ ಹೋಗೋಣ ಇದು ಬೆಸ್ಕಾಂ ನ ವಿದ್ಯುತ್ ಬಿಲ್ ಬೆಸ್ಕಾಂ ಬಳಕೆದಾರರ ವಿದ್ಯುತ್ ಬಿಲ್ ಸಾಮಾನ್ಯವಾಗಿ ಎಲ್ಲಾ ಎಸ್ಕಾಂ ಗಳ ವಿದ್ಯುತ್ ಬಿಲ್ ಕೂಡ ಇದೇ ರೀತಿ ಆಗಿರುತ್ತೆ ಮೊದಲ ಭಾಗದಲ್ಲಿ ಮೊದಲು ಇದ್ದ ಹಾಗೇನೆ ಆ ಆರ್ಆರ್ ಸಂಖ್ಯೆ ಅಥವಾ ನಿಮ್ಮ ಖಾತೆ ಸಂಖ್ಯೆ ಏನಿದೆ ಅದನ್ನ ಈ ಭಾಗದಲ್ಲಿ ಮೆನ್ಷನ್ ಮಾಡಿರ್ತಾರೆ ನೀವು ಗಮನಿಸುತ್ತಾ ಇರಬಹುದು ಇದು ಒಂದು ಮಾಡೆಲ್ ಬಿಲ್ ಅಷ್ಟೇ ಒಂದು ಎಕ್ಸಾಂಪಲ್ ನ ತಗೊಂಡು ಅವರು ಬಿಲ್ ಯಾವ ರೀತಿಯಾಗಿ ಬರುತ್ತೆ ಅನ್ನುವಂತದನ್ನ ನಿಮಗೆ ತಿಳಿಸಿದ್ದಾರೆ ಎರಡನೇ ಭಾಗದಲ್ಲಿ ಅಂದ್ರೆ ಈ ಭಾಗದಲ್ಲಿ ನಿಮ್ಮ ಗೃಹಜ್ಯೋತಿ ನೀವು ಎಷ್ಟು ವಿದ್ಯುತ್ ಯೂನಿಟ್ ಅನ್ನು ಬಳಕೆ ಮಾಡೋದಕ್ಕೆ ಅರ್ಹರು ಅನ್ನುವಂತದನ್ನ ತಿಳಿಸಿರ್ತಾರೆ ಈ ಭಾಗವನ್ನ ಗಮನಿಸಿ ನಿಮ್ಮ ವಿದ್ಯುತ್ ಬಿಲ್ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಸರಾಸರಿ ಅಂತ ಹಾಕಿರ್ತಾರೆ ಏನು ಹೇಳಿತ್ತು ಸರ್ಕಾರ 12 ತಿಂಗಳ ನಿಮ್ಮ ವಿದ್ಯುತ್ ಬಳಕೆಯ ಈ ಹಿಂದಿನ 12 ತಿಂಗಳ ಸರಾಸರಿಯನ್ನ ನಾವು ತಗೊಳ್ತೀವಿ ಇಲ್ಲಿ ಸರಾಸರಿ ಎಷ್ಟು ಕೊಟ್ಟಿದ್ದಾರೆ 47 ಯೂನಿಟ್ ಸರಾಸರಿ ಅಂದ್ರೆ 47 ಯೂನಿಟ್ 12 ತಿಂಗಳಲ್ಲಿ ಬಳಕೆ ಮಾಡಿರುವಂತ ಸರಾಸರಿ ವಿದ್ಯುತ್ ಅದಕ್ಕೆ 10% ಹೆಚ್ಚುವರಿಯಾಗಿ ನಾವು ನೀಡ್ತೀವಿ ಅಂತ ಹೇಳಿದ್ರು ಸರ್ಕಾರ ಅರ್ಹ ಇಲ್ಲಿ ಹಾಕಿದ್ದಾರೆ 52 ಅಂದ್ರೆ 4 ಯೂನಿಟ್ ಎಕ್ಸ್ಟ್ರಾ 47 48 49 50 51 52 5 ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ ಅಂದ್ರೆ ಈ ಗ್ರಾಹಕ 52 ಯೂನಿಟ್ ನವರಿಗೆ ವಿದ್ಯುತ್ ಅನ್ನು ಬಳಕೆ ಮಾಡಬಹುದು ಅಂದ್ರೆ ಉಚಿತವಾಗಿ ಆತನಿಗೆ 52 ಯೂನಿಟ್ ವಿದ್ಯುತ್ ನ ತನಕ ಲಾಭ ಸಿಗಲಿದೆ ಮುಂದೆ ಏನಿದೆ ಬಿಲ್ ನಲ್ಲಿ ಬಿಲ್ ನ ಅವಧಿ ಹಾಗೆ ವಿದ್ಯುತ್ ಬಳಕೆಯ ವಿವರ ಇಲ್ಲಿ ಗಮನಿಸ್ತಾ ಇದೀವಿ ಯಾವ ಡೇಟ್ ಇಂದ ಯಾವ ಡೇಟ್ ನವರಿಗೆ ಅಂತ ಹೇಳಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ 6ನೇ ತಾರೀಕಿನಿಂದ ಜುಲೈ 6ನೇ ತಾರೀಕಿನಿಂದ ಆಗಸ್ಟ್ 6ನೇ ತಾರೀಕಿನವರೆಗಿನ ಬಿಲ್ ಇದು ಕನ್ಸಂಪ್ಷನ್ ಎಷ್ಟು ಎಷ್ಟು ಕನ್ಸಂಪ್ಷನ್ ಮಾಡಿದ್ದಾರೆ ಈ ಬಳಕೆದಾರ ಅದನ್ನ ಮೆನ್ಷನ್ ಮಾಡಿದ್ದಾರೆ ನೋಡಿ ಇಲ್ಲಿ ಬಳಕೆ ಎಷ್ಟಿದೆ 50 ಅಂದ್ರೆ ಈ ತಿಂಗಳಲ್ಲಿ ಜುಲೈ ತಿಂಗಳಲ್ಲಿ ಈ ಬಳಕೆದಾರ ಅವನಿಗೆ 52 ಯೂನಿಟ್ ಬಳಕೆ ಮಾಡೋದಕ್ಕೆ ಅವನು ಅರ್ಹ ಇದ್ದಾನೆ ಬಟ್ ಅವನು 50 ಯೂನಿಟ್ ಅನ್ನು ಬಳಕೆ ಮಾಡಿದ್ದಾನೆ ಅದನ್ನ ಬಹಳ ಕ್ಲಿಯರ್ ಆಗಿ ಈ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ ಸಹಾಯಧನಕ್ಕೆ ಅರ್ಹ ಯೂನಿಟ್ ಗಳು ಬಹಳ ಕ್ಲಿಯರ್ ಆಗಿದೆ ಅರ್ಹ ಯೂನಿಟ್ ಎಷ್ಟು 50 50 ಯೂನಿಟ್ ಅನ್ನು ಈ ಗ್ರಾಹಕ ಬಳಕೆ ಮಾಡಿದ್ದಾನೆ ಅನ್ನುವಂತದನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ ಈಗ ಆ 50 ಯೂನಿಟ್ ಗೆ ಬಿಲ್ ಯಾವ ರೀತಿ ಹಾಕಿದ್ದಾರೆ ಅದನ್ನ ನೋಡ್ತಾ ಹೋಗೋಣ ಈಗ ಫಿಕ್ಸ್ಡ್ ಚಾರ್ಜಸ್ ಅಂತ ನಮ್ಮ ಮೊದಲಿನಿಂದ ಬರ್ತಾ ಇತ್ತು ಆ ಫಿಕ್ಸ್ಡ್ ಚಾರ್ಜಸ್ ಈಗಲೂ ಕೂಡ ಇದೆ ಎಷ್ಟು ಆ ಫಿಕ್ಸ್ಡ್ ಚಾರ್ಜ್ 110 ರೂಪಾಯಿ ಇನ್ನು 50 ಯೂನಿಟ್ ಬಳಕೆ ಮಾಡಿದೀವಿ ಅಂದ್ರೆ ಆ 50 ಯೂನಿಟ್ ನ ಒಳಗೆ ಸರಾಸರಿ 1 ಯೂನಿಟ್ ಗೆ ಎಷ್ಟು ಅದನ್ನ ಮೆನ್ಷನ್ ಮಾಡಿದ್ದಾರೆ 4 ರೂಪಾಯಿ 75 ಪೈಸೆ ಅದರ ಆಧಾರದ ಮೇಲೆ ನೋಡಿದಾಗ ಈ 50 ಯೂನಿಟ್ ಗೆ 237 ರೂಪಾಯಿ 50 ಪೈಸೆ ಆಗುತ್ತೆ ಬಹಳ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ದಾರೆ ಇನ್ನು ಗ್ರಾಮೀಣ ರಿಯಾಯಿತಿ ಎಷ್ಟು 15 ರೂಪಾಯಿ ಇದು ಗ್ರಾಮೀಣ ಭಾಗದಲ್ಲಿ ಇರುವವರಿಗೆ ಇದು ಅಪ್ಲೈ ಆಗುತ್ತೆ 15 ರೂಪಾಯಿ ಮೈನಸ್ ಮಾಡಿದ್ರು ಗ್ರಾಮೀಣ ರಿಯಾಯಿತಿ ಇನ್ನು ಇಂಧನ ಹೊಂದಾಣಿಕೆ ಶುಲ್ಕ ಎಷ್ಟು ತೆರಿಗೆ ಎಷ್ಟು ಅದನ್ನ ಕೂಡ ಇಲ್ಲಿ ಮೆನ್ಷನ್ ಮಾಡ್ತಾರೆ ಸೊ ಓವರ್ ಆಲ್ ಈ ಗ್ರಾಹಕನಿಗೆ ಬಂದಿರುವಂತ ಈ ತಿಂಗಳ ಬಿಲ್ 383 ರೂಪಾಯಿ 38 ಪೈಸೆ ಇಲ್ಲಿ ಬಂದಾಗ ಈ ಅನುದಾನ ಯಾವ ರೀತಿ ಅಪ್ಲೈ ಆಗುತ್ತೆ ಅದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಗೃಹಜ್ಯೋತಿ ಸಹಾಯಧನದ ಮೊತ್ತ ಸೇಮ್ 380 ರೂಪಾಯಿ 38 ಪೈಸೆ ಆದಂತ ಸಂದರ್ಭದಲ್ಲಿ ಅದು 52 ಯೂನಿಟ್ ಅವನಿಗೆ ಬಳಕೆಗೆ ಅರ್ಹ ಇರುವಂತ ಯೂನಿಟ್ 52 ಆಗ ಒಳಗಡೆನೆ ಅವನು ಬಳಕೆ ಮಾಡಿರುವಂತ ಕಾರಣ ಅವನಿಗೆ ಬಂದಿರುವಂತ ಮೊತ್ತ ಶೂನ್ಯ ಮೊತ್ತ ಪಾವತಿಸಬೇಕಾದಂತ ನೈಜ ಬಿಲ್ನ ಮೊತ್ತ ಎಷ್ಟು ಶೂನ್ಯ ಮೊತ್ತ ಈ ರೀತಿಯಾಗಿ ನಿಮಗೆ ಬಿಲ್ ಬರ್ತಾ ಹೋಗುತ್ತೆ
ಬಟ್ ನೀವು ಹೆಚ್ಚುವರಿಯಾಗಿ ಬಳಕೆ ಮಾಡಿದ್ದಾದಲ್ಲಿ 52 ಯೂನಿಟ್ ಗಿಂತ 1 ಯೂನಿಟ್ ಎಕ್ಸ್ಟ್ರಾ ಬಳಕೆ ಮಾಡಿದ್ರು ಫಾರ್ ಎಕ್ಸಾಂಪಲ್ ನಿಮ್ಮ ಸರಾಸರಿ 52 ಇದ್ದಾಗ ನೀವು ಅರ್ಹ 52 ಇದ್ದಾಗ ಆ 1 ಯೂನಿಟ್ ಗೆ ನೀವು ಹೆಚ್ಚುವರಿಯಾಗಿ ಹಣವನ್ನ ಕಟ್ಟಬೇಕಾಗುತ್ತೆ ನ್ಯೂಸ್ ಫಸ್ಟ್ ಪ್ರತಿಕ್ಷಣ